ಪ್ರೇಕ್ಷಕರ ನಮಸ್ಕಾರ. ಆಟೋ ರಿಪೋರ್ಟರ್ನ ಮತ್ತೊಂದು ಸಂಚಿಕೆಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ನಾನು ಪ್ರಣುತ್ ಆರ್ಗಾಣಿಕ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇದಕ್ಕೆ ಅತಿ ಹೆಚ್ಚು ರೆವೆನ್ಯೂ ಅನ್ನು ನೀಡ್ತಾ ಇರುವಂತಹ ಕ್ಷೇತ್ರ ಮಹದೇವಪುರ ವಿಧಾನಸಭಾ ಕ್ಷೇತ್ರ. ಈ ಕ್ಷೇತ್ರ ITBT ಹಬ್ ಅಥವಾ ITBT ಕಾರಿಡಾರ್ ಅಂತ ಕರೆಸಿಕೊಳ್ಳುತ್ತೆ. ಅತಿ ದೊಡ್ಡ ವ್ಯಾಪ್ತಿಯನ್ನ ಹೊಂದಿದೆ. ಮಾರತಹಳ್ಳಿ, ದೊಡ್ಡಾನೆಗುಂಡಿ, ಬಹಳಷ್ಟು ಏರಿಯಾಗಳನ್ನ, ಒಟ್ಟು BBMPಯ 8 ವಾರ್ಡ್ಗಳನ್ನ ಈ ಕ್ಷೇತ್ರ ಒಳಗೊಂಡಿದೆ. ಹಾಗಾದ್ರೆ ಇಲ್ಲಿ ಪ್ರಸಕ್ತ ಶಾಸಕರಾಗಿರುವಂತಹ ಅರವಿಂದ ಲಿಂಬಾವಳಿ ಅವರಿಗೆ ಮುಂದೆಯೂ ಜಯ ಸಿಗುತ್ತಾ ಅಥವಾ ಕಾಂಗ್ರೆಸ್ ಪ್ರಬಲ ಅಭ್ಯರ್ಥಿಯನ್ನ ಕಣಕ್ಕಿಳಿಸುತ್ತಾ, ಈ ಎಲ್ಲ ಪ್ರಶ್ನೆಗಳ ಜೊತೆಗೆ ಇಲ್ಲಿನ ನಾಗರಿಕರನ್ನ ಪ್ರಶ್ನೆ ಮಾಡೋದಕ್ಕೆ ನಾನೀಗ ಹೊರಡ್ತಾ ಇದ್ದೀನಿ ಮಹದೇವಪುರ ವಿಧಾನಸಭಾ ಕ್ಷೇತ್ರಕ್ಕೆ. ಈ ಕ್ಷೇತ್ರದ ನಾಡಿ ಮಿಡಿತ ಹೇಗಿದೆ ಬನ್ನಿ ನೋಡ್ಕೊಂಡು ಬರೋಣ. ವೀಕ್ಷಕರೇ, ನಾನೀಗ ಮಹದೇವಪುರ ಕ್ಷೇತ್ರ ವ್ಯಾಪ್ತಿಗೆ ಬರುವಂತ ವರ್ತೂರ್ಗೆ ಬಂದಿದ್ದೀನಿ. ವರ್ತೂರ್ನಲ್ಲಿ ಯಾವ ರೀತಿ ಇದೆ ಪರಿಸ್ಥಿತಿ, ಜನರ ನಾಡಿಮಿಡಿತ ಹೇಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಬನ್ನಿ ವರ್ತೂರ್ನ ಜನರನ್ನ ಮಾತಾಡ್ಸೋಣ. ಅಜ್ಜಿ, ಓಟ್ ಬಂದೈತೆ, ಯಾರು ಹಾಕ್ತೀರಿ ಓಟು? ಯಾರಿಗೋ ಒಬ್ಬರಿಗೆ ಹಾಕ್ಬೇಕು. ಎಲ್ಲ ಮಾಡೋರ MLA ಕೆಲಸ ಮಾಡೋರ? ಏನೇನು ಮಾಡೋರು? ನೀರಿಲ್ಲ, ಯಾವಾಗ ರೋಡ್ಗಳಿಲ್ಲ, ಸರಿಯಾಗಿ ನೀರಿಲ್ಲ. ನೀರು ಬರಲ್ವೇ? ಯಾವಾಗ 8 ದಿವಸಕ್ಕೊಂದ್ಸತಿ ಬರ್ತಾರೆ. 8 ದಿವಸಕ್ಕೊಂದ್ಸತಿ ಈ ಮಳೆಗಳೇ ಬಂದ್ರೆ ಚರಂಡಿಗಳು ತುಂಬಿಕೊಳ್ತಾವ? ಏನು ತುಂಬಿಕೊಂಡಿಲ್ಲ, ಇದು ರೋಡ್ ಮಾಡೋರಲ್ಲ, ಹೋಗ್ತಾವೆ ಅಷ್ಟು ಹೋಗ್ತವೆ. ನೀರಂತ ನೀರ್ ಮನೆಗೆ ಕುಡಿಯೋ ನೀರನ್ನು ಬರಲ್ಲ. ಕುಡಿಯೋ ನೀರು ಅಲ್ಲಿ ಬಿಡ್ತಾರೆ. ರಸ್ತೆ ಎಲ್ಲ ಚೆನ್ನಾಗದವ? ಇದೆ. ಎಷ್ಟಾಯ್ತು, ಎಷ್ಟು ವರ್ಷ ಆಯ್ತು ಇದಾಗಿ? ಹಾಗೆ ಒಂದ್ 4 ವರ್ಷ ಆಗಿಲ್ಲ. ಹಾಗೈತೆ. ಈ ಸಲ ಅವ್ರಿಗೆ ಓಟ್ ಹಾಕ್ಬೋದಾ? ಚೆನ್ನಾಗಿ ಮಾಡೋರ ಕೆಲಸ ಮಾಡೋರು ಹಾಕ್ಬಿಡ್ತೀವಿ. ಯಾರಿಗೆ ಇಷ್ಟ ಬರ್ತದೆ ಅವ್ರಿಗೆ. ಅಲ್ಲ, ಇವ್ರು ಇವ್ರು ಬೇಡ ಅಂದ್ರೆ ಮತ್ತೆ ಯಾರಿದ್ದಾರೆ? ಯಾರವ್ರ? ಕಾಂಗ್ರೆಸ್ ಅವರು, BJP ಅವರು, ಇಬ್ಬರು. ನಿಮ್ ಯಾರು? ಕಾಂಗ್ರೆಸ್ ಅವರು ಒಳ್ಳೆಯವರ, BJP ಅವರು? ಎಲ್ಲಾರು ಒಳ್ಳೆಯವರು. ಯಾರಿಗೋ ಒಬ್ರಿಗೆ ಹಾಕ್ಬಿಡೋದು. ಅದಾ? ಅಷ್ಟೇ ಅಷ್ಟೇ. ಯಾರಿಗೆ ಬರ್ತದೆ ಅವ್ನು ದೊಡ್ಡವರು ಅವ್ರಿಗೆ. MLA ಈ ಕಡೆ ಎಲ್ಲ ಬಂದ ಏನಾದ್ರು ನೋಡ್ಕೊಂಡು ಹೆಂಗಿದಿರಿ? ಅದೇ ಈ ನಡುವೆ ಓಟ್ ಹಾಕಕ್ ಬರ್ತಾವ್ರೆ, ಮನೆ ಒಂದ್ಸತಿ ಬಂದಿತ್ತು ಅಷ್ಟೇ. ಓ, ಅದಕ್ಕಿಂತ ಮೊದಲು ಬಂದಿಲ್ಲ? ಗೆದ್ಮೇಲೆ 5 ವರ್ಷ ಕಾಣಿಸಿಲ್ಲ? ಇಲ್ಲ, ಕಾಣಿಸಿಲ್ಲ. ಅಷ್ಟೇ. ಫಸ್ಟ್ ಟೈಮ್ ಓಟ್ ಹಾಕ್ತಿರೋದ ಈ ಸಲ? ಫಸ್ಟ್ ಟೈಮ್. ಯಾರಿಗೆ ಹಾಕ್ಬೇಕು ಅನ್ಕೊಂಡಿದ್ದೀರಾ? ಯಾರಿಗೊಬ್ರಿಗೆ ಹಾಕ್ತಿರಿ. ಯಾರಪ್ಪ ಚೆನ್ನಾಗಿ ಕೆಲಸ ಮಾಡೋರು ಇಲ್ಲಿ? ಎಲ್ಲ ಮಾಡಿದಾರೆ ಕೆಲಸ. ಅದ್ರಾಗೇನು ಇಲ್ಲಿ ರೋಡ್ ಎಲ್ಲ ಯಾರು ಮಾಡ್ಕೊಟ್ರು? ಬೇಡ ಬಿಡೋಣ. ಹೇಳ ಪರವಾಗಿಲ್ಲ, ಹೇಳ. ಬೇಡ ಬಿಡೋಣ. ಅಲ್ಲ, ರೋಡ್ ಎಲ್ಲ ಕೆಲಸ ಎಲ್ಲ ಚೆನ್ನಾಗಿ ಮಾಡೋರ? ಮಾಡಿದಾರೆ ಕೆಲಸ. ನೀರ್ ಗೀರ್ ಎಲ್ಲ ಪ್ರಾಬ್ಲಮ್ ಏನಿಲ್ಲ? ನೀರ್ ಒಂದು ಪ್ರಾಬ್ಲಮ್ ಅಷ್ಟೇ. ನೀರ ಕುಡಿಯೋ ನೀರ ಬಳಸೋ ನೀರ ಎಲ್ಲ ಬಳಸಕ್ಕೆ ಎಲ್ಲ ಪ್ರಾಬ್ಲಮ್ ಪ್ರಾಬ್ಲಮ್ ಇದೆ ಅಷ್ಟೇ. ಪ್ರಾಬ್ಲಮ್ ಇನ್ನೆಲ್ಲ ಕರೆಕ್ಟ್ ಆಗಿದೆ. ರೋಡು ಎರಡು ರಸ್ತೆ ಎಲ್ಲ ಚೆನ್ನಾಗಿದೆ. ಬರ್ತಾರ ಇಲ್ಲ? ಏನು ಹೆಂಗಿದ್ರಿ, ಚೆನ್ನಾಗಿದೆಯಾ ವಾತಾವರಣ ಎಲ್ಲ ಅಂತ ನೋಡಕ್ಕೆ ನಾನು ಬರ್ತಾರ? ಎಲ್ಲ ಬರ್ತಾರೆ. ಬರ್ತಾ ಇರ್ತಾರೆ. ಅವ್ರಿಗೆ ಓಟ್ ಹಾಕ್ಬೋದಾ? ಗೆಲ್ಸಿದ್ರೆ ಪ್ರಯೋಜನ ಇದೆಯಾ? ದೇವ್ರ ಹೆಂಗ್ ಬರ್ತಾರ ಹಂಗ ಹೇಳ್ತಾರ. ಅಲ್ಲ, ಈಗ ಗೆಲ್ಸಿರೋದೇನ್ ವೇಸ್ಟ್ ಅನ್ಸುತ್ತಾ? ಏನಿಲ್ಲ, ಇವ್ರ ಬದ್ಲು ಅವ್ರು ಬಂದಿದ್ರೆ ಚೆನ್ನಾಗಿರೋದು ಅಂತ. ಆತರದ ಯಾರಣ ಬಂದ್ರೇನೋ, ಓಟ್ ಯಾರ್ಗ್ ಬೇಕೋ ಹಾಕ್ಬೋದು. ಊಟ ಆಯ್ತಾ ಜೆ? ಆಯ್ತಪ್ಪ. ಏನ್ ಊಟ ಮಾಡ್ರಿ? ಇದು ಅನ್ನ ಸೊಪ್ಪು ಸಾರು. ಏನ್ ಕೆಲಸ ಮಾಡೋದು? ಇದೇನಾ ಮನೇಲಿ ಇರ್ತೀರಾ ನೀವು? ಮನೆ ಕೈದು ಮಾಡ್ತಾರಂಗಾರೆ. ನೀರು ರೋಡ್ಗಳು ಎಲ್ಲ ಶೇಖರ ಮಾಡವ್ರೆ. ಹೌದಾ? ಈ ಸಲ ಓಟ್ ಹಾಕ್ಬೋದಂಗಾರೆ? ಗೆಲ್ಸ್ತೀರಾ? ಅವ್ರನ್ನ ಗೆಲ್ಲಿಸ್ತೀರಾ? ಬೇರೆ ಬೇಡ ನಿಮ್ಗೆ, ಅವರೇ ಮತ್ತೊಮ್ಮೆ ಬರ್ಲಿ. ಅವರೇ ಬರ್ಬೇಕು, ಅವ್ರೇ ಬರ್ಬೇಕು. ಯಾರು ನಮ್ಗೆ ಅನುಕೂಲ ಮಾಡಿದಾರೆ ಅವ್ರಿಗೆ ನಾವು ಓಟ್ ಹಾಕ್ತೀವಿ. ಅವ್ರ ಅನುಕೂಲ ಮಾಡೋರು MLA ಅವ್ರ ಪಕ್ಷ ಯಾವ್ದು ಗೊತ್ತಾ ನಿಮ್ಗೆ? ಗೊತ್ತು, BJP. ಹೋಗಿ ಹಾಕ್ತೀರಾ ಓಟ್? ಹೋಗಿ ಹಾಕೋದು. ಹೆಸರು ತಮ್ದು? ನಾಗವಿಣಿ ರಮೇಶ್ ಅಂತ. ಓಕೆ. ಕೆಲಸ ಎಲ್ಲ ಆಗಿದ್ಯಾ ಕೈ ಕಡೆ ಎಲ್ಲ? ಕೆಲಸ ಎಲ್ಲ ಮುಂಚೆ ಈಗ ಕಂಪೇರ್ ಮಾಡಕ್ ಹೋದ್ರೆ ಅರವಿಂದ್ ನಿಂಬಾಳಿಜಿ ಬಂದ್ಮೇಲೆ ರೋಡ್ಗಳಿಂದ ಆಗ್ಲಿ, ಮೋರಿಯಿಂದ ಆಗ್ಲಿ, ನೀರಿನ ವ್ಯವಸ್ಥೆ ಆಗ್ಲಿ, ಹಕ್ಕು ಪತ್ರಗಳು ಪ್ರತಿಯೊಂದು ಸಿಕ್ಕಿದೆ ನಮ್ಗೆ. ಅವ್ರು ಬಂದಾಗಿಂದಾನೇ ಕೆಲಸಗಳಾಗಿರೋದು. ಓಕೆ. ಈ ಕಡೆ ಬರ್ತಾರ MLA? ಬೇಜನ್ ಸರಿ ಬರ್ತಾರೆ. ತಿಂಗಳಲ್ಲಿ ಒಂದ್ ದಿನ ಆದ್ರೂ ವಿಸಿಟ್ ಈ ರೋಡಲ್ಲಿ ಮಾಡ್ತಾರೆ. ಮಾಡ್ತಾರೆ. ಏನೆಲ್ಲ ಕೆಲಸ ಮಾಡಿದಾರೆ ನಿಮ್ಗೆ? ಬಹಳ ಮುಖ್ಯ, ಇಂಪಾರ್ಟೆಂಟ್. 5-6 ವರ್ಷದಿಂದ ಇರ್ಲಿಲ್ಲ ನಮ್ಗೆ. 40 ವರ್ಷದಿಂದ ಹಕ್ಕು ಪತ್ರ ಇರ್ಲಿಲ್ಲ, ಈಗ ಅದಾಗಿದೆ. ಅದ್ ಮಾತ್ರ ನಮ್ಗೆ ತುಂಬಾ ಸಂತೋಷ ಕೊಡುತ್ತೆ. ಹಕ್ಕು ಪತ್ರ ಕೊಡ್ಸಿದ್ದಾರೆ. ಓಕೆ. ಇನ್ನೇನು ನಿಮ್ ಬೇಡಿಕೆ ಇದೆ? ನಮ್ ಬೇಡಿಕೆ ಅಂತ ಏನಿಲ್ಲ, ಎಲ್ಲ ಆಲ್ಮೋಸ್ಟ್ ನಾವು ಕೇಳಿದಕ್ ಮುಂಚೆನೆ ಎಲ್ಲ ಈಡೇರಿಸಿದ್ದಾರೆ. ಗೆಲ್ತಾರ ವಾಪಸ್? ಖಂಡಿತ. ನೀವೆಲ್ಲ ಅವ್ರಿಗೆ 100%-200% ಅವರೇ ಬರೋದು. ನಿಮ್ಮ ಇಡೀ ಊರು ಅವ್ರಿಗೆ ಓಟ್ ಹಾಕ್ತೀರಾ? ಹೌದು. ಅಷ್ಟು ಕೆಲಸ ಮಾಡೋರಂಗ ಮಾಡಿದ್ದಾರೆ. ಓಕೆ. ಅವ್ರನ್ನ ಬಿಟ್ಟರೆ ಬೇರೆ ಯಾರು ಕೆಲಸ ಮಾಡೋರು ಇಲ್ಲಿ?
ಇಲ್ಲಿ ಕೆಲಸ ಮಾಡೋರು ಅಂದ್ರೆ ಎಲ್ಲ ಆಲ್ರೆಡಿ ಆಪ್ಷನ್ ಕೊಟ್ಟು ನೋಡಿದ್ದಾರೆ, ಬಟ್ ನಮ್ ಕೆಲಸ ಆಗ್ಲಿಲ್ಲ. ಆಗ್ಲಿಂದಾನು ಅರವಿಂದ್ ನಿಂಬಾಳಜಿನೇ ಬರ್ತಾ ಇದಾರೆ. ಬಟ್ ಏನೋ ಟಫ್ ಇದೆ ಅಂತಿದ್ದಾರೆ ಈ ಸಲ ಬಿಜೆಪಿಗೆ. ನಮ್ಗೆ ಯಾವತ್ತು ಅನ್ಸಲಿಲ್ಲ, ಯಾಕಂದ್ರೆ ನಾವ್ ಹೇಳ್ಬೇಕದು ಟಫ್ ಇದೆ ಅಂತ. ನಮ್ ಕೆಲ್ಸ ಆಗಿರೋದ್ರಿಂದ ಅವ್ರನ್ನ ಹೋಗಿ ಕೇಳೋಕು ಕೂಡ ನಮಗಿಲ್ಲ, ಯಾಕಂದ್ರೆ ಕೆಲ್ಸ ಆಗಿದೆ ನೋಡಿದಾರೆ, ಇದ್ ಮಾಡಿ ಅವ್ರು ಓಟ್ ಹಾಕಿ ಹಾಕ್ತಾರೆ ಅನ್ನೋ ಭರವಸೆ ನಮ್ಗಿದೆ. ಈ ಸಲ ನಿಮ್ ಮನೆ ಬಂದಿದ್ದಲ್ಲ ಅವ್ರಿಗೆನ? ಖಂಡಿತ ಎಲ್ಲಾರ್ದು ಖಂಡಿತ. ಓಕೆ, ಎಮ್ ಎಲ್ ಎರೋ ಯಾರು ಮಾಡೋರ ಬಿಟ್ಟವರ ನಮ್ಗೆ ಏನ್ ಗೊತ್ತೇ? ನೀರ್ ಗಿರಲ್ಲ ತೊಂದ್ರೆ ಇಲ್ವಾ? ಇಲ್ಲಲ್ಲ, ಆರಾಮಿದ್ಯಾ ಊರಲ್ಲ? ಆರಾಮಿದ್ಯಾ? ರಸ್ತೆ ಗಿಸ್ತಲ್ಲ? ರಸ್ತೆಗಳು ಜನರು. ಯಾವಾಗ ಆಗಿದಾವ ಇವು? ಆರ್ ತಿಂಗಳಾಯ್ತು. ಆರ್ ತಿಂಗಳು? ಅದಕ್ ಮೊದ್ಲು ಅದಕ್ ಮುಂದ ಎಲ್ಲ ಹಂಗೆ ಹೋಗಿದ್ ಹೋಗಿದ್ ಹಾಕ್ತಾ ಇರ್ತಾರೆ. ಹೋಗೋದು ಹಾಕೋದು ಹೋಗೋದು ಹಾಕೋದು ಪರವಾಗಿಲ್ವಾ? ಎಮ್ ಎಲ್ ಕೆಲ್ಸ ಮಾಡೋರ ಗೆದ್ದವ್ರ ಪರವಾಗಿಲ್ಲಪ್ಪ, ಇನ್ನೊಂದ್ಸಲ ಓಟ್ ಹಾಕಿ ಗೆಲ್ಸ್ಬೋದ ಹಂಗಾರೆ. ನಾವಿದ್ದೀವಿ, ನಾವು ನಮ್ ಕೈಯಾಗೈತಾ? ಅಲ್ಲ, ನೀವು ನೀವು ನಿಮ್ ಒಂದೊಂದು ಸೇರ ಹತ್ತು, ಒಂದು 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 ಹತ್ತು ಸಲ ಸೇರಿದ್ರೇನೆ ಹತ್ತು, ಒಟ್ಟಿಗೆ ಹತ್ತಾಗಲ್ವಲ್ಲ. ಹಂಗಾಗಿ ನಿಮ್ ಒಂದು ಏನಕ್ಕೆ ನಿಮ್ ಒಂದು ಒಟ್ಟು ಯಾರು ಪಬ್ಲಿಕ್ ಆಗಿ ಹೇಳಲ್ಲ, ಮನಸ್ಸಿಗೆ ಯಾವ್ದು ಬರ್ತೈತೆ ಅದ ಅವ್ರಿಗೆ ಹಾಕ್ತೀವ. ಅದು ಓಕೆ, ಈ ಹಾಕಿರೋ ಓಟ್ ವೇಸ್ಟ್ ಮಾಡ್ಕೊಂಡವ್ರ ಪರವಾಗಿಲ್ಲ, ಕೆಲ್ಸ ಆಗೈತ, ಓಟ್ಗೆ ನ್ಯಾಯ ಸಿಕ್ಕದಾ? ನ್ಯಾಯ ಸಿಕ್ಕಾಯ್ತಪ್ಪ. ಸಿಕ್ಕಾಯ್ತಾ? ಚೆನ್ನಾಗಿದ್ಯಾ? ಸರಿಯಾಗಿ ಮಾಡ್ತಾ ಇದಾರೆ. ಇವಾಗ ಸ್ಟಾರ್ಟ್ ಮಾಡಿದಾರಲ್ಲ ಅಲ್ಲಿಂದ ದಮ್ಸಂದ್ರಿಂದ ಆಗಿದೆ ಸ್ಟಾರ್ಟ್, ತಿರ್ಗಾ ನೆಕ್ಸ್ಟ್ ಇದು ಸ್ಟಾರ್ಟ್ ಆಗ್ಬೋದು. ಮರಿ ಹಾಕೊಂಡು ಬರ್ತಾ ಇದಾರೆ, ಎಲ್ಲಾ ಆರ್ಡರ್ ಕೊಟ್ಬಿಟ್ಟಿದ್ದಾರೆ. ಎಮ್ ಎಲ್ ಆರ್ ಅಲ್ಲ ಈ ಕಡೆ ಬರ್ತಾರ? ಲಿಂಬೆವಲಿ ಅವರೆಲ್ಲ ಬರ್ತಾ ಇರ್ತಾರೆ. ಬರ್ತಾ ಇರ್ತಾರೆ, ಕೆಲಸ ಮಾಡಿದಾರ ಹಂಗ್ರೆ? ಎಮ್ ಎಲ್ ಆರ್ ಮಾಡ್ತಾರೆ, ಅವರೆಲ್ಲ ಮಾಡ್ತಾರೆ. ಪರವಾಗಿಲ್ಲ, ಗೆದ್ದಿದ್ದಕ್ಕೂ 5 ವರ್ಷ ಕೆಲಸ ಮಾಡೋರ ಮಾಡಿದ್ದಾರೆ, ಇನ್ನೊಂದ್ಸಲ ಗೆಲ್ಸ್ಬೋದಾ? ಗೆಲ್ಸ್ಬೋದು. ಬೇರೆ ಯಾರು ಬೇಡವಾ ಅವ್ರನ್ನ ಬಿಟ್ರೆ? ಏನ್ ಅವ್ರ ಬಿಟ್ರೆ ಅಲ್ಲ, ಈ ಸಲ ನೋಡ್ಬೇಕು ಹೆಂಗ ಏನು ಅಂತ. ಹೆಂಗ ಅನ್ಸ ವಾತಾವರಣ ಹೆಂಗಿದೆ? ವಾತಾವರಣ ಸ್ವಲ್ಪ ಇದಾಗೆ ಇದೆ, ಡಲ್ ಆಗಿ. ಅಣ್ಣ, ಎಲೆಕ್ಷನ್ ಬಂತು, ಹೆಂಗಿದೆ ಕಾವು ಈ ಕಡೆ? ಏನೋ ಹೇಳಕ್ಕಾಗಲ್ಲ. ಪರವಾಗಿಲ್ಲ, ಯಾರು ಗೆಲ್ಬೋದು? ಕಾಂಗ್ರೆಸ್ ಬರ್ಬೋದು. ನಿಂಬಾಳೆಯವ್ರು ಕೆಲಸ ಮಾಡಿಲ್ಲ ಅಂತೀರಾ? ಕಾಂಗ್ರೆಸ್ ಬರ್ಬೋದು. ಕಾಂಗ್ರೆಸ್ ಬರ್ಬೇಕು ಅಂತೀರಾ? ಬರ್ಬೋದು, ಬರಬೇಕು ಬರ್ಬೇಕು. ಬಟ್ ಏನೋ ಇಲ್ಲ, ಅವ್ರು ಬಿಜೆಪಿ ಅವ್ರು ನಾವು ಗಟ್ಟಿ ಇದೀವಿ, ನಾವು ಗೆದ್ದ ಬಿಡ್ತೀವಿ ಅಂತಾರೆ. ಅವ್ರಿ ಯಾರ್ಯಾರು ಧೈರ್ಯ ಅವ್ರಿಗೋ ಏನು ಹೇಳಕ್ಕಾಗಲ್ಲ. ನನ್ನ ಉದ್ದೇಶ ಹಂಗ. ಯಾರು ಬರ್ಬೇಕು ತಾತ? ಕಾಂಗ್ರೆಸ್. ಕಾಂಗ್ರೆಸ್ ಯಾಕೆ ತಾತ? ಕಾಂಗ್ರೆಸ್ ಕಾಂಗ್ರೆಸ್ ಸರಿ, ಬಿಜೆಪಿ ಏನ್ ಮಾಡಲ್ವಾ? ಏನ್ ಕೆಲಸ ಮಾಡಿಲ್ಲ ಎಮ್ ಎಲ್ ಎ ಜಾಸ್ತಿ ಆಯ್ತು. ಯಾವ್ದು ಕೊಡೋದು? ನಾವು ಬಡವ್ರು, ಜನಗ ಬುದ್ಧಿ ಬೇಡ. ಹಂಗ್ರೆ ಈ ಸಲ ಯಾರು ಓಟ್ ಹಾಕ್ತೀರಿ? ಯಾರು ನೀವು? ನಾವ್ ಹಾಕೋದು ಕಾಂಗ್ರೆಸ್. ಕಳೆದ ವರ್ಷ ಅವ್ರಿಗೆ ಹಾಕಿದ್ರ, ಈ ಸಲನು ಕಾಂಗ್ರೆಸ್? ಗೆಲ್ಸ್ತೀರ ಈ ಸಲ? ಹಾಕೋದು ಹಾಕ್ತಿವಿ. ಜನರದ ಹೆಂಗ ಅನ್ಸುತ್ತೆ ಗೆಲ್ ನೋಡೋ? ಈಗಿನ ಸದ್ಯ ನೋಡಿದ್ರೆ ಗೆಲ್ತಾರ ಅನ್ಸುತ್ತಾ? ಗೆಲ್ತಾರ ಅನ್ಸುತ್ತೆ ಕಾಂಗ್ರೆಸ್ನವರು. ವೀಕ್ಷಕರ, ವರ್ತೂರು ಜನರನ್ನ ನಾನೀಗ ಮಾತಾಡಿಸಿದೀನಿ, ವರ್ತೂರನ್ನ ಇಡೀ ಸಂಪೂರ್ಣವಾಗಿ ವಾತಾವರಣ ಅಂತ ತಿಳ್ಕೊಂಡಿದ್ದೀನಿ. ಇನ್ನೂ ಬಹಳಷ್ಟು ವ್ಯಾಪ್ತಿ ಇದೆ ಮಹದೇವಪುರ ಈ ಕ್ಷೇತ್ರಕ್ಕೆ, ನೋಡೋಣ ಮುಂದುವರೆಸೋಣ ಮಹದೇವಪುರ ಕ್ಷೇತ್ರದ ಈ ಕ್ಷೇತ್ರ ಸಂಚಾರವನ್ನ. ಎಲೆಕ್ಷನ್ ಬಂತು, ಯಾರು ಗೆಲ್ಬಹುದು? ಎಲೆಕ್ಷನ್ ಟೈಮ್ ಹೇಳ್ಬಹುದು, ಇವಾಗ ಹೇಳೋದಕ್ಕಾಗಲ್ಲ. ಒಂದು ತಿಂಗಳ ಇದೆ. ಹೌದು, ಕೆಲಸ ಆಗಿದೆ ಅಲ್ಲಿ, ಕೆಲಸ ಮಾಡಿದಾರು. ಇವಾಗ ಬರೋದು ಯಾರು ಮಾಡ್ತಾರೆ ಗೊತ್ತಲ್ಲ. ಇದು ಮುಂಚೆ ಮಾಡಿದಾರು, ರಮೇಶ್ ಟೆಂಟ್ ರಮೇಶ್ ಅನ್ನ ಇದ್ರು, ಅವರು ಮಾಡಿದಾರು. ಇದಕ್ ಮೇಲೆ ಯಾರು ಬರ್ತಾರೆ ನಮ್ಗೆ ಗೊತ್ತದ. ಇವರು ಲಿಂಬಾವಳಿ ಗೆಲ್ಬೋದಾ? ನಿಮ್ಮ ಅವರು ಹೇಳೋದಕ್ಕಾಗಲ್ಲ. ಗೆಲ್ಲಕ್ಕಾಗಲ್ಲ. ಹೌದು, ಅವರು ಏನಿದ್ದಾನು, ಅವರು ಕೆಲ್ಸಕ್ಕೆ ಮಾಡೋ ಟೈಮ್ ಎಲೆಕ್ಷನ್ ಟೈಮ್ ಇದ್ದ ಬರ್ತಾರು. ಆಮೇಲೆ ಏನು ಬೇದವ್ರಕ್ಕೆ ಬರೋರ್ಕೆ ಏನು ಮಾಡಲ್ಲ, ಇಡೋರ್ಕ್ ಮಾತ್ರ ಇದು ಮಾಡ್ತಾ ಇದ್ದಾರೆ. ಕೆಲಸ ಆಗಿದೆ 5 ವರ್ಷದಲ್ಲಿ. ನೀರ್ ಗೀರ್ ತೊಂದ್ರೆ ಎಲ್ಲ ಇಲ್ಲ, ರೋಡ್ ಎಲ್ಲ ಚೆನ್ನಾಗಿದೆ. ಎಮ್ ಎಲ್ ಆರ್ ಕೆಲಸ ಮಾಡಿದಾರೆ ಚೆನ್ನಾಗಿ, ಕೌನ್ಸಿಲರ್ ಮಾಡಿದಾರೆ. ಎಮ್ ಎಲ್ ಎಲ್ಲ ಕೆಲಸ ಈ ಸಲ ಗೆದ್ರೆ ನಿಲ್ತಾರ? ಎಮ್ ಎಲ್ ನಿಲ್ತರೆ ಗೆಲ್ತಾರ? ಏನು ಹೇಳಕ್ಕಾಗಲ್ಲ ಸರ್, ನಮ್ಗೆ ಗೊತ್ತಿಲ್ಲ. ಹೇಳಕ್ಕಾಗಲ್ಲ ಹೇಳ. ಇಲ್ಲಿ ಕಾವಿದ ಈಗ 5 ವರ್ಷ ಬಂತು, ಮುಗಿದ ಕಾಲದ 5 ವರ್ಷ. 5 ವರ್ಷ ಕೆಲಸ ಮಾಡಿದವರು ಖಂಡಿತ ಗೆಲ್ತಾರೆ, ಕೆಲಸ ಮಾಡದೇ ಇರೋರು ಭಯ ಪಡ್ತಾರೆ, ಕ್ಷೇತ್ರ ಬದಲಾಯಿಸ್ತಾರೆ. ನಿಮ್ ಪ್ರಕಾರ ಈ ಕ್ಷೇತ್ರದ ಶಾಸಕರಿಗೆ ಜನ ಕ್ಷೇತ್ರ ಬದಲಾಯಿಸೋ ಅವಶ್ಯಕತೆ ಇದೆಯಾ ಅಥವಾ ನಿಲ್ಬಹುದ? ಇಲ್ಲೇ ಅವ್ರ ನಿತ್ರ ಖಂಡಿತ ಗೆಲ್ತಾರೆ. ಅವ್ರು ಯಾರನ್ನ ತೋರಿಸಿದ್ರು ಇಂಥವ್ರನ್ನ ವ್ಯಕ್ತಿ ಮಾಡಿ ನಾನು ಬೇರೆ ಕ್ಷೇತ್ರಕ್ಕೆ ಹೋಗ್ತೀನಿ ಅಂದ್ರೂ ಅವ್ರಿಗೆ ಅಷ್ಟು ಕೆಪಾಸಿಟಿ ಇದೆ. ಅವ್ರು ಕೆಲಸ ಮಾಡಿದಾರ? ಕೆಲಸ ಮಾಡಿದ. ಕೆಲಸ ಮಾಡಿ. ಹೊರತೂರು ಕೋಡಿನಲ್ಲಿ ಮಾಡಿರೋಂಥ ಬ್ರಿಡ್ಜ್ಗಳಾಗ್ಬೋದು, ರಸ್ತೆ ಅಗಲೀಕರಣ ಆಗ್ಬೋದು, ಬೆಳಗೆರೆ ಕುಂದಳ್ಳಿ ಗೇಟ್ ರಸ್ತೆ ಅಗಲೀಕರಣ ಆಗ್ಬೋದು,
ಯಮಳೂರ ರಸ್ತೆ ಇರ್ಬೋದು, ಕಾಂಗ್ರೆಸ್ನವ್ರು ಏನ್ ಮಾಡವ್ರೆ, ನಾವು ತೆರಿಗೆ ಕಟ್ತೀವಿ, 20% ತೆರಿಗೆ ಕಟ್ಟೋದು ನಮ್ಮ ದೇಶದಲ್ಲಿ, 80% ಬಿಟ್ಟು ಊಟ ಬಿಟ್ಟು ಭಾಗ್ಯಗಳು ಎಲ್ಲಿಂದ ಕೊಡ್ತಾರೆ? 75 ವರ್ಷ ಸ್ವತಂತ್ರ ಭಾರತದಲ್ಲಿ ಯಾರು ಮಾಡದೇ ಇರೋ ಸಾಲ ಮಾಡಿರೋದು, ಆ ಭಾಗ್ಯ ಕೊಟ್ಟಿರೋದು ಸಿದ್ದರಾಮಯ್ಯ ಒಬ್ಬನೇ. ಇವತ್ತೇನೋ ಹೊಸ್ದಾಗಿ ಇಟ್ಕೊಂಡಿದ್ದಾರೆ ಅಮೂಲ್ ಅಮೂಲ್ ಅಂತೇಳಿ, ಇಲ್ದೇ ಇರೋದು ಅದು, ಇವ್ರಿಗೇನು ಸಿಗ್ತಾ ಇಲ್ಲ, ಅಮೂಲ್ ಅಮೂಲ್ ಅಂತೇಳಿ ಗಲಾಟೆ ಹಬ್ಬಿಸ್ತಾವ್ರೆ. ಈ ಬೇಸಿಗೆ ಕಾಲದಲ್ಲಿ ಹಾಲು ಉತ್ಪಾದನೆ ಕಮ್ಮಿ ಆಗುತ್ತೆ, ಅದರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರುತ್ತೆ, ಹಾಲು ಬರ್ತಾ ಇಲ್ಲ, ಸಪ್ಲೈ ಇಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆಗೇ ಆಗಿದೆ. ಇಷ್ಟು ವರ್ಷದಿಂದನೂ ನಡೆದಿರೋದು ಅಸೆಂಬ್ಲಿಲಿ ಕೇಳಿದ್ರು, ಒಂದು ಇದ್ರೆ ಕೊಡಿ, ಮಾಹಿತಿ ಇದ್ರೆ ಕೊಡಿ, ಸಾಕ್ಷಿ ಇದ್ರೆ ಕೊಡಿ ಅಂತೇಳಿ ಇವ್ರು ಕೊಡೋಕ್ಕಾಗಿಲ್ಲ. ಹೋಗ್ಲಿ, ಕೋರ್ಟ್ ತಗೊಂಡೋಗಿ ಸಬ್ಮಿಟ್ ಮಾಡಿ ಅಂತೇಳಿದ್ರು ಇವ್ರ ಕೈಲಿ ಕೊಡೋಕ್ಕಾಗಿಲ್ಲ. ಸಾಕ್ಷಿ ಇಲ್ದೇ ಇರೋದಕ್ಕೆ ಸುಮ್ಮನೆ ಒಂದು ಉಪ್ಸತ್ತಾನೆ ಅವರು, ಅಮಾಯಕ ಜನರ ತಲೆ ತಿರುಗಿಸೋದು ಅಷ್ಟೇ ಅವರು. ಇಷ್ಟಲ್ಲಂಗಾರೆ ಶಾಸಕರು ಗೆಲ್ತಾರೆ ಮತ್ತೆ? ಖಂಡಿತ BJP ಸರ್ಕಾರ ಬರುತ್ತೆ, ಖಂಡಿತ ಶಾಸಕರು ಗೆಲ್ತಾರೆ, 132 ಸೀಟ್ ಬರ್ತದೆ, ಬರ್ದಿಟ್ಕೊಳ್ಳಿ. ಜನ ಏನ್ ಬಯಸ್ತಾರೆ, ಎಲ್ಲಾರ್ಗೂ ಮನೆ ಕಟ್ಕೊಡಕ್ಕಾಗತ್ತಾ? ಇರೋರ್ಗೆಲ್ಲಾರ್ಗೂ ಮನೆ ಕಟ್ಕೊಡಕ್ಕಾಗತ್ತಾ? ಸರಿ, ಕೆಲಸ ಇಲ್ಲ, ಉದ್ಯೋಗ ಇಲ್ಲ, ಉದ್ಯೋಗ ಇಲ್ಲ ಅಂತ ರೀ, ಮೊದಲು ನಿಯಂತ್ರಣ ಮಾಡ್ರಿ, ಯಾವುದು ಪಾಪ್ಯುಲೇಷನ್ ನಿಯಂತ್ರಣ ಮಾಡ್ರಿ. 132 crore ಒಂದು ಆ ಥರ ಜನಸಂಖ್ಯೆ ಆಗ್ತಾ ಇದ್ರೆ ಎಲ್ಲಿಂದ ಉದ್ಯೋಗ ತರ್ತಾರೆ? ಇರೋ 10 acres ಜಮೀನ್ನ ಅವ್ರು 20 ಮಕ್ಕಳು ಮಾಡಿದ್ರೆ ಎಷ್ಟು ಬರ್ತದೆ? 4 acres ಕೂಡ ಬರಲ್ಲ. ಎಲ್ಲಿ ಉತ್ಪತ್ತಿ ಆಗುತ್ತೆ? ರೈತರಿಗೆ ಏನು ಜಮೀನು ಸಿಗುತ್ತೆ? ದುಡಿಯೋದು 2 kai, ತಿಂತಾ ಇರೋದು 10 bai, ಎಲ್ಲಿಂದ ತರ್ತಾರೆ? ಸೊ ಈ ಸಲ ಅಂದ್ರೆ ಮಹದೇವಪುರ ಕ್ಷೇತ್ರವನ್ನ ನೀವು ಗೆದ್ಕೊಂಡ್ಬಿಡ್ತೀರಿ? ಖಂಡಿತ. ಎಷ್ಟು ಲೀಡ್ ಎಕ್ಸ್ಪೆಕ್ಟ್ ಮಾಡ್ತೀರಿ? ನಾವು ಒಂದು 25,000 vote ಲೀಡ್ ಎಕ್ಸ್ಪೆಕ್ಟ್ ಮಾಡ್ತೀವಿ. ಕಳೆದಕ್ಕಿಂತ ಜಾಸ್ತಿ, ಈಗಿನ 12,000 ಇತ್ತು ಕಳಿಸತಿ. ಈ ಸತಿ ಅವ್ರು ಮಾಡಿರೋ ಕೆಲಸಕ್ಕೆ ಮತ್ತೆ ಇಂಡಿಪೆಂಡೆಂಟ್ ಕಾರ್ಪೊರೇಟರ್ ಕೂಡ ಈ ಸತಿ BJP ಸೇರಿದ್ದಾರೆ. ಮಾಜಿ BDA ಚೇರ್ಮನ್ ರವಿಕುಮಾರ್ ಕೂಡ BJP ಸೇರಿದ್ದಾರೆ. ಎಲ್ಲಾರು ಶಕ್ತಿ ತುಂಬತಾ ಇದಾರೆ, ಇವ್ರು ಕೆಲಸ ಮಾಡ್ತಾರೆ. ಲಿಂಬಾಳಿ ಅವ್ರ ಕೆಲಸ ನೋಡಿ ಎಲ್ಲಾ ಜನಗಳು ಸೇರ್ತಾವ್ರೆ. ಸರ್ ನಿಮ್ ಪ್ರಕಾರ ಏನ್ ಅನ್ಸುತ್ತೆ? ನಮ್ದು ಅದೇ BJP. ಅವರು ಇವಾಗ ಏನು ಅಂತ ಕೇಳಿದ್ರೆ 2,000 ಕೊಡ್ತೀವಿ, 200 unit ಕರೆಂಟ್ ಕೊಡ್ತೀವಿ, ಈ ತರ ಯಾಮಾರಿಸ್ಬಿಟ್ಟು ಅವರು ಬಂದು ನಮ್ಮನ್ನ ಓಟ್ ಕೇಳ್ತಾರೆ. ನಾವ್ ಯಾಮಾರಲ್ಲ, ಎಷ್ಟೋ ವರ್ಷಗಳಿಂದ ಬಂದಿರೋದೇ ನೋಡಿರೋದೆಲ್ಲ ನಮ್ದು BJP ಗೆಲ್ಲುತ್ತೆ. ಅವ್ರಿಗೆ ಅಸಿಸ್ಟೆಂಟ್ ಇದ್ದಾರಲ್ಲ, ಡೈಲಿ ಬಂದು ಹೋಗ್ತಾರೆ. ನಿಮ್ ಕಷ್ಟಕ್ಕೆಲ್ಲ ಆಗಿದ್ದಾರೆ, ನಮ್ ಕಷ್ಟಕ್ಕೆ ಅವ್ರು ಸಿಕ್ತಿದ್ರು ಕೂಡ ಇವ್ರು ಕಳಿಸ್ತಾರೆ. ಮಾರ್ತಳ್ಳಿ ವಾರ್ಡ್ ಅಲ್ಲಿ ಇದೀನಿ, ನೋಡೋಣ, ನಾಗರಿಕರನ್ನ ಮಾತಾಡಿಸೋಣ. ಸರ್, ಎಲೆಕ್ಷನ್ ಬಂತು, ಇನ್ನೊಂದು 30 ದಿನ ಬಾಕಿ ಇದೆ, ಏನಾಗ್ಬೋದು ಮಾರ್ತಳ್ಳಿ ಟೋಟಲ್ ಆಗಿ ನಿಮ್ ಮಹದೇವಪುರದಲ್ಲಿ? ಮಹದೇವಪುರ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಯಾರು ಅಭಿವೃದ್ಧಿ ಚೆನ್ನಾಗಿ ಮಾಡಿದಾರೆ ಅವರು ಗೆಲ್ತಾರೆ. ನಿಮ್ ಪ್ರಕಾರ ಯಾರು ಮಾಡಿದ್ದಾರೆ ಅಭಿವೃದ್ಧಿ? ನಮ್ ಪ್ರಕಾರ ಅಂದ್ರೆ ನಾವು ವ್ಯಕ್ತಿ ಮೋದಿ, ಮೋದಿ ಫ್ಯಾನ್. ಸೊ ಲಿಂಬಾವಳಿ ಅವ್ರಿಗೆ ಓಟ್ ಹಾಕ್ತೀವಿ 100%. ಕೆಲಸ ಮಾಡಿದಾರೆ ಲಿಂಬಾವಳಿ ಅವರು? ಮಾಡಿದಾರೆ. ರೀಚ್ ಆಗ್ತಾರೆ ನಿಮಗೆ? ಯಾವಾಗ ಸಿಕ್ಕಿದ್ರು ಕೇಳಿದ್ರು ಸಿಗ್ತಾರೆ? ರೀಚ್ ಆಗ್ತಾರೆ, ಬಟ್ ನಾವು ಹೋಗೋದಿಲ್ಲ ಅವ್ರ ಹತ್ರ. ನಮ್ಗೇನು, ನಮ್ದೇನೋ, ನಮ್ಮ ಮಕ್ಕೇನಿದೆ, ಓಟ್ ಹಾಕೋದು. ಓಟ್ ಹಾಕಿದ್ಮೇಲೆ ಅಷ್ಟೇ ಗೆಲ್ಬೋದು, ಗೆಲ್ತಾರೆ. ಕಾಂಗ್ರೆಸ್ ಅವ್ರು ಸ್ವಲ್ಪ ಜೋಶ್ ಅಲ್ಲಿ ಇದಾರೆ? ಅವೆಲ್ಲ ನಡೆಯಲ್ಲ ರೀ, ಅವೆಲ್ಲ ಕಾಂಗ್ರೆಸ್ ಅವ್ರು ನಡೆಯಲ್ರಿ. 12,000 ಲೀಡರ್ ನೋಡಿದ್ರಲ್ಲ ಸೆಂಟ್ರಲ್ ಏನಾಯ್ತು. AK ಆಂಟೋನಿ ಡಿಫೆನ್ಸ್ ಮಿನಿಸ್ಟರ್, ಅವ್ರ ಮಗ ಮೊನ್ನೆ BJP ಜಾಯ್ನ್ ಆಯ್ತಾರಲ್ಲ. ಈಗ ಎಲ್ಲಾ ಕಡೆ BJP ಬರ್ತಾ ಇರೋದು. ಕಾಂಗ್ರೆಸ್ ಆಗಲ್ಲ, ಸುಮ್ನೆ 40% ವಿತೌಟ್ ಪ್ರೂಫ್ 40% ಅಂದ್ರೆ ನೀವು ನಂಬ್ತೀರಾ? ಅವ್ರು ಹೇಳೋದು ಹೇಳ್ತಾ ಇರ್ತಾರೆ. ಅವರು ವಿರೋಧ ಪಕ್ಷ ಅಲ್ಲ, ಏನಾದ್ರು ಒಂದು ಹೇಳಲೇಬೇಕು ವಿರೋಧ ಪಕ್ಷ. ಹಂಗಾಗಿ ಮೋದಿ ಪಕ್ಕ. 70 ವರ್ಷ ಏನ್ ಮಾಡಿದ್ರೆ? ಸುಮ್ನೆ ಗ್ಯಾಸ್ ರೇಟ್ ಜಾಸ್ತಿ ಆಯ್ತು, ಏನೋ ಎಣ್ಣೆ ರೇಟ್ ಜಾಸ್ತಿ ಆಯ್ತು, ಅದು ರೇಟು ಪೆಟ್ರೋಲ್ ಗಿಟ್ರೋಲ್. ಪೆಟ್ರೋಲ್ ಯಾವ್ದು ರೇಟ್? ಅದು ಸೆಂಟ್ರಲ್, ಅದು ನ್ಯಾಷನಲ್, ಇಂಟರ್ನ್ಯಾಷನಲ್ ಡಿಫೆಕ್ಟಿವ್, ನ್ಯಾಷನಲ್ಸ್ ಅಲ್ಲ ಇಲ್ಲ. ಆಯ್ತಾ, ಈಗ ಈಗ ರಾಜಸ್ಥಾನದಲ್ಲಿ ಇವ್ರು ಹೇಳಿದಾರಲ್ಲ 200 rupees ಉಚಿತ, 10 kg ಖಚಿತ, 2,000 ಉಚಿತ. ರಾಜಸ್ಥಾನಲ್ಲಿ ಬಂದಿದೆಲ್ಲ ಇವಾಗ ಕೊಡ ಕೇಳಿ, ಈಗ ಕೊಡ ಕೇಳಿ, ಈಗ ತಾನೇ ಅನೌನ್ಸ್ಮೆಂಟ್ ಮಾಡಿದಾರಲ್ಲ. ಇವೆಲ್ಲ ಎಲೆಕ್ಷನ್ ಗಿಮಿಕ್ ಸ್ಟಾಟಿಕ್ಸ್, ಇವೆಲ್ಲ ಯಾವುದು ನಡೆಯಲ್ಲ. ಇದೆಲ್ಲ ಬುದ್ಧಿವಂತರು ಆಗಿದ್ದಾರೆ, ಪ್ರಜ್ಞಾವಂತರು. ಆತಂಗೆ ಈಗೆಲ್ಲ ಎಜುಕೇಟೆಡ್, ದೇ ವಿಲ್ ಥಿಂಕ್ ಯಾರಿಗೆ ಹಾಕ್ಬೇಕು ಏನ್ ಮಾಡ್ಬೇಕು ಅಂತ. ಥ್ಯಾಂಕ್ಸ್ 100%. ಥ್ಯಾಂಕ್ ಯು ವೆರಿ ಮಚ್. ನಮ್ ಪ್ರಕಾರ ನೋಡ್ರಿ, BJP ಲೀಡ್ ಇದೆ, BJP ಬರೋದು, ಬೇರೆ ಬರೋದು ಚಾನ್ಸಸ್ ಇಲ್ಲ. ನಮ್ ಕಡೆ ಎಲ್ಲ ಬರೀ BJP ಸರ್ಕಾರ ಜಾಸ್ತಿ, BJP ಕಾಂಗ್ರೆಸ್ ಬರಲ್ಲ, ಬೇಡ ಕಾಂಗ್ರೆಸ್, ಅದು ನೋ ಬರಲ್ಲ ಕಾಂಗ್ರೆಸ್.
ಮಹದೇವಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ಮಾರ್ಥಳ್ಳಿಯ ಒಂದು ಕಾಲೋನಿಯಲ್ಲಿ ನಾನಿದ್ದೀನಿ. ಈ ಕಾಲೋನಿಯ ಜನ ಯಾರ ಪರವಾಗಿದ್ದಾರೆ, ಯಾರಿಗೆ ಓಟ್ ಹಾಕ್ತಾರೆ, ಇಲ್ಲಿ ಸವಲತ್ತುಗಳು ಯಾವ ರೀತಿ ಕೊಟ್ಟಿದ್ದಾರೆ ಕೊಡಿಸಿದ್ದಾರೆ ಶಾಸಕರು, ಅವೆಲ್ಲವನ್ನ ಪ್ರಶ್ನೆ ಮಾಡೋಣ, ಬನ್ನಿ ನನ್ನ ಜೊತೆಗೆ. ರಸ್ತೆಲಾಗಿ 8 ವರ್ಷ ಆಯ್ತು. ಚರಂಡಿ ಗಿರಂಡಿ ಎಲ್ಲ ಸರಿಯಾಗದ? ಎಲ್ಲ ಸುಮ್ಮನೆಲ್ಲ ಪರವಾಗಿಲ್ಲ ಮಾಡಿದ್ದಾರೆ. ನೀರೆಲ್ಲ ಬರುತ್ತಾ? ನೀರ್ಗಿಲ್ಲ ಪ್ರಾಬ್ಲಮ್, ಸಮ ತುಂಬಾ ಪ್ರಾಬ್ಲಮ್. ಕಾವೇರಿ ವಾಟರ್ ಬರಲ್ಲ, ಬರೋದ್ ಕಷ್ಟ. ಅದೇ ಯಾವಾಗ ಒಂದ್ ಟೈಮ್ನಾಗ 10 ಗಂಟೆ 11 ಗಂಟೆಗೆ ಬಿಡ್ತಾನೆ, ತಿರ್ಗಾ 12 ಗಂಟೆಗೆಲ್ಲ ನಿಲ್ಸ್ಬೇಕು. ಒಂದ್ ಅವರ್ ಇಲ್ಲ ಒಂದುವರ್ ಅವರ್ ಅಷ್ಟೇ ನೀರ್ ಕೊಡೋದು ಅಷ್ಟೇ. ಅದಕ್ ಮೇಲೆ ಕೊಡೋದು ನಿದ್ದೆ ಬಿಟ್ಟು ತಗೋಬೇಕು ನೀರ. ಬೇಕಾದ್ರೆ ಬೇಕಾದ್ರೆ ನಾವು ಬೇರೆ ಇದ್ ಮಾಡ್ಕೊನ್ಬೇಕು ನೀರು. ಅದು ಬಿಟ್ರೆ ಏನ್ ತೊಂದ್ರೆ ಐತಿ? ಇಲ್ಲಲ್ಲ, ಇಲ್ಲೇನು ಅಂತೇನು ತೊಂದ್ರೆ ಏನು ಇಲ್ಲ, ಎಲ್ಲ ಕರೆಕ್ಟ್ ಆಗಿದೆ. ನೀರ್ ತುಂಬಾ ಪ್ರಾಬ್ಲಮ್ ಈ ರೋಡ್. ನಮ್ಗೆ ಎಮ್ ಎಲ್ ಆರ್ ಕೆಲಸ ಮಾಡ್ತಾರಾ? ಪರವಾಗಿಲ್ಲ, ಎಲ್ಲ ಬಂದು ಎಲ್ಲರೂ ನಂಗೆ ಬರ್ತಾರೆ, 2 ದಿವಸ ಮಾಡ್ತಾರೆ, ಓದ್ತಾರೆ ಅಷ್ಟೇ, ಇನ್ನೇನು ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಯಾರು ಗೆಲ್ಬೋದು ಇಲ್ಲಿ? ಈ ಕಡೆ ಹೇಳಕ್ಕಾಗೋದಿಲ್ಲ. ಕಾಂಗ್ರೆಸ್ ಪೈಟಿ ಇದೆ, BJP ಇದೆ, ಎರಡೂ ಇದೆ. ಯಾರು ಬರ್ತಾರೆ ಅನ್ಬಿಟ್ಟು ಹೇಳಕ್ಕಾಗೋದಿಲ್ಲ. ನಿಮ್ಮ ಪ್ರಕಾರ ಯಾರು ಬರಬೇಕು, ಯಾರು ಬಂದ್ರೆ ಚಂದ? ಸರ್ಕಾರ ನೋಡೋಕೋದ್ರೆ ಕಾಂಗ್ರೆಸ್ ಬರ್ಬೇಕು ಅನ್ಸ್ತದೆ. ಕಾಂಗ್ರೆಸ್ ಬರ್ಬೇಕು, ಯಾಕಂದ್ರೆ ಬಡವ್ರಿಗೆ ಇರೋರ್ಗ ಕಿಗಿಕ್ಕಿ ರೇಷನ್ ಅದೆಲ್ಲ ಸಪೋರ್ಟ್ ಇದೆ. BJP ಏನಂತ ಸಪೋರ್ಟ್ ಏನಿಲ್ಲ, ಎಲ್ಲ ಸಾವುಕಾರರಿಗಾದ್ರೆ ಇರ್ತಾರೆ. ನಿಮ್ಗೆಲ್ಲ ಏನಿಲ್ಲ? ನಮ್ಗೆ ಅದೆಲ್ಲ ಏನಿಲ್ಲ. ನೀವೆಲ್ಲ ಕಾಂಗ್ರೆಸ್ ಓಟ್ ಹಾಕ್ತೀರ? ಹಂಗಾರೆ ಯಾರ್ಗೂ ಆಮೇಲೆ ನೋಡೋಣ. ಕೆಲಸ ಆಗಿದೆ, ಕೆಲಸ ಮಾಡೋದಕ್ಕೆ ಕಾಂಗ್ರೆಸ್ ಟೈಮ್ನಾಗೇನೆ ಇದೆಲ್ಲ ಮಾಡಿರೋದು. ಹೌದಾ? ಇವ್ರು ಹೊಸಬ್ರು ಏನ್ ಬಂದ್ ಮಾಡಿಲ್ಲ, ಇದೇನಿಲ್ಲ. BJP ಅವ್ರು ಬಂದಾಗ ನಿಂದ ಇದೇನು ಮಾಡ್ಲಿಲ್ಲ. ಅವ್ರ ಏರಿಯಾ ನೋಡಿದ್ರೆ ಸ್ಲಮ್ ಏರಿಯಾ ಅಂತಾರೆ. ಸ್ಲಮ್ ಏರಿಯಾದಲ್ಲಿ ಇರೋರು ಬೇಕಾಗ್ತಾರೆ ಅಲ್ವಾ? ಓಟ್ ಹಾಕ್ಬೇಕಂತಂದ್ರೆ ಸ್ಲಮ್ ಏರಿಯಾ ಆ ಏರಿಯಾ ಈ ಏರಿಯಾ ಅನ್ನೋದು ಏನಿರಲ್ಲ, ಎಲ್ಲಾ ಜನನು ಒಂದಾಗೆ ಇರ್ಬೇಕು ಅಲ್ವಾ? ಅವ್ರ BJP ಅವ್ರು ಬಂದ್ರೆ ಅಲ್ಲೇ ನಿಂತ್ಕೊಂತಾರೆ, ಈ ಸ್ಲಮ್ ಏರಿಯಾಗ ನಾವು ಬರೋದೇ ಇಲ್ಲ ಅಂತಾರೆ. ಅವಾಗ ಈ ಏರಿಯಾದಲ್ಲಿ ಇರೋರು ಹೆಂಗ BJP ಅವ್ರಿಗೆ ಓಟ್ ಹಾಕಕ್ಕಾಗುತ್ತೆ ಹೇಳಿ? ಅದಕ್ಕೆ ಎಲ್ಲರೂ ಕಾಂಗ್ರೆಸ್ಗೆ ಹಾಕ್ತಾರೆ. ಅವ್ರು ಬಂದಾಗಿಂದ BJP ಅಲ್ಲಿ ಏರಿಯಾ ಒಳಗಡೆ ಬಂದು ಒಂದ್ ಮೋರಿ ಆಗ್ಲಿ, ಒಂದ್ ಬಾತ್ರೂಮ್ ಆಗ್ಲಿ, ಅದೊಂದು ಇದೊಂದು ಯಾವ್ದೊಂದು ಅವ್ರೇನ್ ನಡ್ಸ್ಕೊಟ್ಟಿದ್ದೇನಿಲ್ಲ. ಮನೆ ಹತ್ರ ಹೋಗಿ ಕೇಳ್ಕೊಂಡ್ರೆ ಕೂಡ ಅವ್ರು ಏನು ಹೇಳೋದು ಇಲ್ಲ. ಆಯ್ತು, ಬರ್ತೀವಿ ನೋಡ್ತೀವಿ ಅಷ್ಟೇ. ಈ ಏರಿಯಾದಲ್ಲಿ ಆಗಿರೋ ಜನಗಳಿಗೆ ಅವ್ರು ಏನು ಮಾಡ್ದವ್ರು ಏನಿಲ್ಲ. ನಾನು 2 ವರ್ಷದಿಂದ ಇಲ್ಲೇ ಇದ್ದೀನಿ. 2 ವರ್ಷದಿಂದ ಚೆನ್ನಾಗಿದೆ ಎಲ್ಲ ಏರಿಯಾ ಎಲ್ಲ. ಊರ್ ಚೆನ್ನಾಗದ? ರಸ್ತೆ ಗಿಸ್ತೆ ಎಲ್ಲ ಮಾಡೋರ? ನೀರ್ ಗಿರೆಲ್ಲ ಬರ್ತದ? ಚೆನ್ನಾಗ್ ಮಾಡೋರ? MLR ಕೆಲಸ ಮಾಡಾರ? ಮಾಡ್ತಾರೆ. ಯಾರು ಓಟ್ ಹಾಕ್ತೀರಿ? ಕಾಂಗ್ರೆಸ್. ಕಾಂಗ್ರೆಸ್ಗೆ? MLR ಹಾಕಲ್ಲ. ಯಾರ ಹಾಕ್ಬೇಕಂದ್ರೆ ಅವ್ರ ಕಾಂಗ್ರೆಸ್ಗೆ ಹಾಕ್ಬೇಕು. ಕರೆಕ್ಟಾ? ನೀನ್ ಹೇಳಿದೆ, ನೀನ್ ತಕೊಂಡು ತಿನ್ಬಿಟ್ಟು ನಾವು ಮೋಸ ಮಾಡಕ್ಕಾಗ್ತದೆ. ಅಕ್ಕ, ಎಲೆಕ್ಷನ್ ಬಂತು, ಯಾರಿಗೆ ಓಟು? ನಾವು ಯಾರ್ಗಂತ ಹೇಳಕ್ ಆಗಲ್ಲ. ಯಾರ್ ಗೆಲ್ಬೋದು? ಯಾರ್ ಗೆಲ್ಬೋದು? ನಾವೇನು ದೇವ್ರ ಇಂಥವ್ರ ಗೆಲ್ತಾರ ಅಂತ ಹೇಳೋದು? ನಿಮ್ ಪ್ರಕಾರ ಯಾರು? ನಮ್ ಪ್ರಕಾರ ಯಾರು ಅಂತಾನೆ ಗೊತ್ತಿಲ್ಲ. ಕೆಲಸ ಮಾಡೋರಾ? ಏನ್ ಮಾಡೋರ? BJP ಅವರು ಆಗ್ಲಿ, ಕಾಂಗ್ರೆಸ್ ಅವ್ರ ಆಗ್ಲಿ, ಏನು ಮಾಡ್ಕೊಟ್ಟಿಲ್ಲ ನಮ್ಗೆ. ಏನು ಮಾಡ್ಕೊಟ್ಟಿಲ್ಲ? ಏನು ಇಲ್ಲ. 5 ವರ್ಷ ಬರ್ತಾರೆ, ಗೆಲ್ತಾರ, ಹೋಗ್ಬಿಡ್ತಾರೆ, ಮತ್ತೆ ಓಟ್ ಎಲೆಕ್ಷನ್ ಬಂದಾಗ ಬರ್ತಾರೆ. ಅವಾಗ ಬೇಕಾದ್ರೆ ಕಾಲು ಮುಗಿತಾರೆ, ಮನೇಲಿ ಬಂದ್ ಕುಂತ್ಕೊಂಡು ಬಾಡುವ್ರ ಮನೇಲಿ ಊಟನು ತಿಂದ್ಬಿಟ್ಟು ಹೋಗ್ತಾರೆ, ಮತ್ತೆ ತಿರ್ಗಾ ಬರಲ್ಲ ಅವ್ರು. ಅಷ್ಟೇ ಅಷ್ಟೇ. ಶಾಸಕರಲ್ಲ ಈ ಕಡೆ ಬಂದಿಲ್ಲ, ಯಾವನು ಬಂದಿಲ್ಲ, ಯಾವ ಶಾಸಕನು ಬಂದಿಲ್ಲ. ಓಟ್ ಅದೇ ಹೇಳ್ತಾ ಇದ್ದೀನಿ, ಓಟ್ ಗೆಲ್ಲೋವಾಗ ಮಾತ್ರ ಬರ್ತಾರೆ, ಮತ್ತೆ ಬರಲ್ಲ. ಯಾರು ಗೆಲ್ಬೇಕು ನಿಮ್ ಪ್ರಕಾರ ಈ ಸಲ? ನಮ್ ಪ್ರಕಾರ ನಾ ಈ ಸಲ ಕಾಂಗ್ರೆಸ್ ಗೆಲ್ಬೇಕು ಅಂತೀವಿ. ಕಾಂಗ್ರೆಸ್ ಬರ್ಬೇಕು? ಕಾಂಗ್ರೆಸ್ಸೇ ಬರ್ಬೇಕು. ಯಾವನ್ ಗೆದ್ರೆ ಯಾವನ ಬದುಕ್ತಾನೆ? ನಮ್ದೇನು ಗೆಲ್ಸ್ಕೊಂಡು ಕೂಲಿ ಮಾಡ್ತಿನವ್ರು ನಾವು. ಯಾರು ಬದುಕ್ತಾರೆ, ದೊಡ್ಡದಾಗ್ತಾರೆ, ಅದಕ್ಕೂ ನಮ್ಗೆ ಏನ್ ಸಂಬಂಧ? ನಮ್ಗೆ ಯಾವ್ದು ಇಷ್ಟ ಬಂದ್ರೆ ಹಾಕ್ತೀವಿ, ಇಲ್ಲ ಸುಮ್ನೆ ಇರ್ತೀವಿ ಅಷ್ಟೇ. ಅಷ್ಟೇ, ಇಂಥವ್ರಿಗೆ ಅಂತ ಏನು ಹೇಳೋದು? ಕೂಲಿ ಮಾಡ್ಕೊ ಬರ್ಬೇಕು, ಮನೆ ಕೆಲ್ಸಗಳು ಮಾಡಿ ಬರ್ಬೇಕು. ಈ ತರ ಮನೆಗೆ ಕಟ್ಕೊಂಡು ಬಾಬು ನಿಮ್ಗೇನಮ್ಮ ಎಲ್ಲ ಐತೆ ಹಂಗೆ ಹಿಂಗೆ ಅಂತಾರೆ. ಒಂದ್ 1 ವರ್ಷ 1,000 ರೂಪಾಯಿ ಕೊಟ್ಬಿಟ್ಟು ಮತ್ತೆ 8 ವರ್ಷ ನಾನು ಈ ಕಡೆ ತಿರ್ಗಿ ನೋಡಲ್ಲ. ನೋಡಿ ರೋಡ್ ಯಾರನ್ನ ಸತ್ತ ಎತ್ಕೊಂಡು ಆ ರೋಡ್ ಅಲ್ಲಿ ಇಕ್ಕೋಬೇಕು ನಾವು. ಈ ಕಡೆ ಎಲ್ಲ ಶಾಸಕರು MLR ಬಂದಿಲ್ವಾ? ಯಾರು ಬಂದಿಲ್ಲ? ಬರ್ತಾರೆ, ಕೈ ಎಲ್ಲ ಕಾಲ್ ಮುಗಿತಾರೆ, ಹೋಗ್ತಾ ಇರ್ತಾರೆ ಅಷ್ಟೇ. ಕಾಂಗ್ರೆಸ್. ಕಾಂಗ್ರೆಸ್? BJP ಕೆಲಸ ಮಾಡಿಲ್ಲ? BJP ಇಲ್ಲ ಕಾಂಗ್ರೆಸ್. ಯಾಕೆ? ಯಾಕೆ ಕಾಂಗ್ರೆಸ್? ಕಾಂಗ್ರೆಸ್ ವೇಸ್ಟ್, ವೇಸ್ಟ್. ಎಲ್ಲ ಡಬಲ್ ಕಾಂಗ್ರೆಸ್ ಗೆ ಆಗೋದು. ಕಾಂಗ್ರೆಸ್ ಗೆ ಈ ಸಲ ಯಾರು ಗೆಲ್ಬೋದು ಇಲ್ಲಿ? ಯಾರು ಗೆಲ್ಬೇಕು? ಇದು ನಲ್ಲೂರು ನಾಗೇಶ್. ನಾಗೇಶ್ ಗೆಲ್ಬೇಕಾ? ಲಿಂಬಾವಳಿ ಅವ್ರು ಏನ್ ಕೆಲಸ ಮಾಡಿಲ್ವಾ? ಬೇಡ ಅವರು. ಸೊ ಮಹದೇವಪುರ ಕ್ಷೇತ್ರದಲ್ಲಿ ಯಾವ ರೀತಿ ಇದೆ ಸಿಚುವೇಶನ್ ಅನ್ನೋದನ್ನ ನಿಮ್ ಮುಂದೆ ಇಟ್ಟಿದೀವಿ.
ಈ ಕ್ಷೇತ್ರದಲ್ಲಿ ಮತದಾರರ ನಾಡಿ ಮಿಡಿತ ಹೇಗಿದೆ ಅನ್ನೋದನ್ನ ನಿಮ್ಮ ಮುಂದಿಟ್ಟಿದ್ದೀವಿ. ಇದು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಇಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ನೇರ ನೇರ ಪೈಪೋಟಿ ಇರೋ ಸ್ಪಷ್ಟ ಇದೆ. ಅರವಿಂದ ಲಿಂಬಾವಳಿ ಅವರಿಗೆ ಅಷ್ಟು ಸುಲಭ ಇಲ್ಲ ಅನ್ನೋದು ಕೂಡ ಇವತ್ತಿನ ನಮ್ಮ ಗ್ರೌಂಡ್ ರಿಪೋರ್ಟ್ ಇಂದ ಸ್ಪಷ್ಟವಾಗಿದೆ. ನಾಳೆ ಮತ್ತೊಂದು ಕ್ಷೇತ್ರ ಮತ್ತೆ ಆಟೋ ಸಂಚಾರವನ್ನ ಮಾಡ್ತಾ ನಿಮ್ ಜೊತೆಗೆ ಸಿಗ್ತೀನಿ. ನೋಡ್ತಾ ಇರಿ ಪವರ್ ಟಿವಿ, ಇದು ನಿಮ್ಮ ಶಕ್ತಿ.